ಈ ಮನೆಗೆ ಸ್ವತಃ ಪುನೀತ್ ರಾಜ್ಕುಮಾರ್ ಅವರು ಮದುವೆಯಾದ ನೆಕ್ಸ್ಟ್ ಡೇ ಬಂದಿರುವಂಥದ್ದು. ಆಮೇಲೆ ರಾಜ್ಕುಮಾರ್ ಅವರು ಕೂಡ ಈ ಮನೆಗೆ ಬಂದಿದ್ರಂತೆ. ಇಲ್ಲಿ ಸ್ವಲ್ಪ ಗಿಡಗಳಿತ್ತು ಅವಾಗ, ಇನ್ನು ಆ ಗಿಡಗಳ ಮಧ್ಯದಲ್ಲಿ ಸ್ವಲ್ಪ ಅಂದ್ರೆ ಚೇರ್ ಹಾಕಿ ಆ ಸೈಡ್ ಸ್ವಲ್ಪ ಗಿಡ ಇತ್ತು, ಅಲ್ಲೊಂದು ಸ್ವಲ್ಪ ಈ ಮೆಟ್ಲ ಮೇಲೆ ಒಂದ್ ಸ್ವಲ್ಪ ಇಲ್ಲೇ ಇಲ್ಲೆಲ್ಲ ಕೂರಿಸ್ಬಿಟ್ಟು ರಾಜ್ಕುಮಾರ್ ಅವರು ಒಂದಿವಸ ರಾತ್ರಿ ಊಟಕ್ಕೆ ಬಂದಿದ್ರು. ರಾತ್ರಿ ಊಟ ಆದ್ಮೇಲಿಂದ ಅಲ್ಲೊಂದು ಜೋಕಾಲಿ ತರ ಇತ್ತು. ಮಧ್ಯಾಹ್ನ ಬಂದ್ರೆ ಸುಮಾರು ಇದ್ರು ಎಲ್ಲ. ಆದ್ಮೇಲೆ ಅಲ್ಲಿ ಮೇಲ್ಗಡೆ ಹೋಗಿ ಎಲೆ ಅಡಿಕೆ ಎಲ್ಲ ಹಾಕಿ ಹೋದ್ರು. ಅದು ನಮ್ಮ ತಾಯಿ ಬರೆದಿರುವಂತ ಪುಸ್ತಕ, ಶ್ರೀಮತಿ ರಾಧಾ ನಾಯಕ್ ಅಂತ. ನಮ್ಮ ಮನೆಯಲ್ಲಿ ನಮ್ಮ ತಾಯಿನೂ ಪುಸ್ತಕ ಬರೆದ್ರು, ನಾನು ಪುಸ್ತಕ ಬರೀತಿದ್ದೀರಿ, ನನ್ನ ಮಗಳು ಮಗಳು ಮೊನ್ನೆ ಅವಳು ಶುರು ಮಾಡಿದ್ಲು. ಸೊ ಒಂಥರ ಸಂಗ್ರಹಾಲಯ ನಾವೇ ಮಾಡ್ಬೋದು ಸ್ವಲ್ಪ. ಆಮೇಲೆ ಫೋಟೋ ತೆಗಿಯಕ್ಕೆ 10 ಗಂಟೆ 9 ವರೆಗೆ ಟೈಮ್ ಕೊಟ್ಟಿದ್ರು. ಹೋದೆ, ಹೋದ್ರೆ ಮಲಗಿದ್ದಾರೆ ಅಂದ್ರು. ಅಯ್ಯೋ 10 ಗಂಟೆ ರೆಡಿ ಆಗಿರುತ್ತಾರೆ ಅನ್ಕೊಂಡಿದ್ದೆ ನಾನು 9 ವರೆಗೆ. ಆಮೇಲೆ ಫುಲ್ ಕೂದ್ಲಿಕ್ಕೆ ಮೆಟ್ಲಿದ್ದ, ಏನಪ್ಪ ಅಂತ ಬಂದ್ರು. ಅಯ್ಯೋ ನನಗೆ ಅಲ್ಲಿ ಕಾಯ್ತಿದ್ದಾರೆ ಅರ್ಜೆಂಟ್ ಕವರ್ ಪೇಜಿಗೆ ಬೇಕು ಅಂತ, ಹಿಂಗ್ ಬಂದ್ರಲ್ಲಪ್ಪ ಅಂತ. ಅದು ಕಾಫಿ ತರೋ ಹುಡುಗ ನೋಡ್ಬಿಟ್ಟ, ಮಹಾಲಕ್ಷ್ಮಿ ಅವ್ರು ಇದ್ದಾರೆ ಅಂತ. ಅವನು ಎಲ್ಲರೂ ಹೇಳ್ಬಿಡಿದನ್ ಕೇಳಿ ಮಹಾಲಕ್ಷ್ಮಿ ಇದ್ದಾರೆ ಅಂತ. ವಾಪಸ್ ಅವ್ರು ಕಳಿಸ್ಬೇಕಾದ್ರೆ ಪೊಲೀಸ್ ಕರೆಸ್ಬೇಕಾಯ್ತು ನಾನು. ಆ ಮೆಟ್ಲು ಇತ್ತು, ನಮ್ಮ ಫಸ್ಟ್ ಫ್ಲೋರ್ ಇತ್ತು ಆ ಮೆಟ್ಲು ಫುಲ್ ಜನ. ಇದರಲ್ಲಿ ನಾನು ಅಸ್ಟೆಂಟ್ಗೇನೋ ಅಸ್ಟೆಂಟ್ ಡೈರೆಕ್ಟ್ಗೇನೋ ಹೊಡೆದು ಬಿಟ್ಲಂತೆ. ಸುಮ್ ಸುಮ್ಮನೆ ಹೊಡಿದಾರ ಪ್ರವೀಣ್, ಯಾರಾದ್ರೂ ಯಾರಾದ್ರೂ ಒಂದು ಮಾತು ನನ್ ಕೇಳಿದ್ರ ಅಂತ. ಅದ್ರ ಮೇಲೆ ರಾಜ್ಕುಮಾರ್ ಅವ್ರನ್ನ ಕುರಿಸಿ ಪಾರ್ವತಮ್ಮರ ಹಿಂದೆ ನಿಲ್ಸಿದ್ದೆ. ಅಲ್ಲಿ ನಾನೇನ್ ಮಾಡಿದೆ, ಇಲ್ಲಿ ಕೂತ್ಕೊಂಡು ಇಲ್ಲಿಂದ ಫೋಟೋ ತೆಗೆದಿದ್ದೆ. ನನಗೆ ಜಾಗ ಬೇಕು ಅಂತ ನಾನು ಹಿಂಗೆ ಕೂತ್ಕೊಂಡು ಸ್ವಲ್ಪ ಹಿಂಗೆ ಬೆಂಡ್ ಮಾಡಿ ಹಿಂಗೆ ತೆಗೆದು, ಅಯ್ಯೋ ಅಯ್ಯೋ ಅಂತಾರೆ, ಬಿದ್ರೆ ಬಿದ್ರೆ ಇಲ್ಲೇ ಎಲ್ಲ ಕೂತ್ಕೊಂಡು ತಿಂದಿದ್ದೀನಿ. ಅವರು ಇಲ್ಲೇ ಇಲ್ಲೇ ಎಲ್ಲ ಕೂತ್ಕೊಂಡು ತಿಂದಿದ್ದು. ಅವ್ರು ನೋಡಿ ದೇವ್ರ ಬದಕ ಪೂರ್ತಿ ಹಿಂಗೆ ಬಗ್ಬಿಟ್ಟು ಮಾಡೋದು ಅವರು. ಅದು ಅವಾಗ ಹೊಸದಾಗ ಮದುವೆ ಆಗಿದ್ದು ನಮ್ದು. ರಾಜ್ಕುಮಾರ್ ಅವ್ರು ಫೋಟೋ ತೆಗಿಯುವಾಗೆಲ್ಲ ಇದ್ರು, ಅಯ್ಯೋ ಹೋಗ್ರಿ ಫಸ್ಟ್ ಕೈ ಇಟ್ಕೊಂಡು ಒಂದು ವಾಕ್ ಹೋಗ್ರಿ, ಇದೆಲ್ಲ ಇದ್ದೇ ಇದೆ ಅಂತೇಳಿ ಯಾವಾಗಲೂ ಚುಡಾಯಿಸನೇ ಇರೋದು. ಶಾರ್ಟ್ ಕರೆದ್ರು, ಎದ್ರು ಎದ್ದು ಅವ್ರು ಕುರ್ಚಿ ಹಿಂಗೆ ಮಡಿಸಿದ್ಬಿಟ್ಟ ಮಡಿಸಿದ ತಕ್ಷಣ ಅದು 1 ನಿಮಿಷ ತಿರ್ಗಿ ಹಾಕಪ್ಪ ಅದಂದ್ರು. ಯಾವಾಗಲೂ ನಮ್ಮ ಫೋಟೋ ತೆಗಿತಾರೆ, ಕೊಡಿ ನಿಮ್ಮ ಕ್ಯಾಮ್ರಾ, ನಾನು ತೆಗಿತೀನಿ ಒಂದು ಫೋಟೋ ನಿಮ್ದು, ನಾನು ತೆಗ್ದಿದ್ದೀನಿ ಮೊದಲೆಲ್ಲ ಅಂತೇಳಿ ಈಸ್ಕೊಂಡ್ರು. ಈಸ್ಕೊಂಡೆಲ್ಲ ಫೋಕಸ್ ಮಾಡಿದ್ರು. ಆಮೇಲೆ ನಮಗೆಲ್ಲ ಹೇಳ್ತಿರಲ್ಲ ಹಂಗೆ ಇಟ್ಕೊಳ್ಳಿ ಹಿಂಗೆ ಇಟ್ಕೊಳ್ಳಿ ಇವಾಗ ನೀವು ಕೈನ ನಿಮ್ಮ ಅಂತಂದ್ರು. ಸರಿ ಅಂತ ನಾನು ಹಿಡ್ಕೊಂಡೆ, ಫೋಟೋ ತೆಗೆದ್ಬಿಟ್ಟು ಹೇಳಿದ್ರು, ಫೋಟೋ ಪ್ರಿಂಟ್ ಆಗಿ ನಂಗೂ ತೋರಿಸಿ ಅಂತಂದ್ರು. ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ, ಹೆಗ್ಗದ್ದೆ, ಇದು ಹೆಗ್ಗದ್ದೆ ಸ್ಟುಡಿಯೋ. ವೀಕ್ಷಕರೇ, ನಾನಿವತ್ತು ಪ್ರವೀಣ್ ನಾಯಕ್ ಅವರ ಮನೆ ಮುಂದೆ ಇದ್ದೀನಿ. ನಾನು ಯಾಕೆ ಇಲ್ಲಿಗೆ ಬಂದಿದ್ದೀನಿ ಅಂತ ಹೇಳಿದ್ರೆ, ಅವರ ಒಂದು ಪೂರ್ಣ ಸಂದರ್ಶನವನ್ನು ಮಾಡಬೇಕು ಅಂತಾನೆ ಈಗ ಅವ್ರ ಮನೆ ಹತ್ತಿರ ಬಂದಿರುವಂಥದ್ದು. ಆದರೆ ಈ ಪ್ರವೀಣ್ ನಾಯಕ್ ಅಂತ ಹೇಳಿದ್ರೆ ಯಾರು ಅನ್ನುವಂಥ ಒಂದು ಪ್ರಶ್ನೆ ನಮ್ಮಲ್ಲಿ ಕೆಲವೊಬ್ಬರಿಗೆ ಮೂಡಬಹುದು, ಸಹಜವಾಗಿ ಮೂಡುತ್ತೆ. ಯಾಕಂದರೆ ಅವರು ಮಾಡಿರುವಂಥ ಕೆಲಸದಿಂದ ಅವರು ಸಿಕ್ಕಾಪಟ್ಟೆ ಫೇಮಸ್ ಆಗಿದ್ದಾರೆ. ಆದರೆ ಅವರು ತುಂಬ ಅಂದರೆ ಹೊರ ಜಗತ್ತಿನಲ್ಲಿ ಕಾಣಿಸ್ಕೊಂಡು ನಾನು ಅದು ಮಾಡಿದ್ದೆ ಇದು ಮಾಡಿದ್ದೆ ಅಂತ ಹೇಳಿದಂಥ ವ್ಯಕ್ತಿ ಅಲ್ಲ. ತುಂಬ ಸರಳವಾಗಿರುವಂಥ ಒಬ್ಬ ವ್ಯಕ್ತಿ, ಕನ್ನಡದ ವರನಟ ಡಾಕ್ಟರ್ ರಾಜ್ಕುಮಾರ್ ಅವರ ಫ್ಯಾಮಿಲಿಗೆ ತೀರ ಹತ್ತಿರ ಇದ್ದಂಥ ವ್ಯಕ್ತಿ, ಅವರ ಫೋಟೋಗಳನ್ನು ಹತ್ತಿರದಿಂದ ಸೆರೆ ಹಿಡಿದಂಥ ವ್ಯಕ್ತಿ. ನಮ್ಮಲ್ಲಿ ವಿಷ್ಣುವರ್ಧನ್ ಸರ್ ಇರ್ಬೋದು, ಅಥವಾ ಅಂಬರೀಷ್ ಅವರು ಇರ್ಬೋದು, ಅಥವಾ ಮಾಲಶ್ರೀ ಅವರು ಇರ್ಬೋದು. ಇಷ್ಟೆಲ್ಲ ಯಾಕೆ, ನಮ್ಮಲ್ಲಿ ಈ ಹಿಂದೆ ಅನೇಕ ಪತ್ರಿಕೆಗಳಿತ್ತಲ್ಲ, ಈಗಲೂ ಕೂಡ ಇದೆ, ತರಂಗ ಇರ್ಬೋದು, ರೂಪತಾರ ಇರ್ಬೋದು, ಚಿತ್ರ ಇರ್ಬೋದು, ಚಿತ್ತಾರ ಇರ್ಬೋದು, ಇಂತಹ ಎಲ್ಲ ಮ್ಯಾಗ್ಝಿನ್ಸ್ಗಳಿಗೂ ಮುಖಪುಟಕ್ಕೆ ಬೇಕಾಗಿರುವಂಥ ಸೆಲೆಬ್ರಿಟೀಸ್ ಫೋಟೋಸ್ಗಳನ್ನು ಹಿಡಿದು ಅದನ್ನು ಕೊಟ್ಟಿರುವಂಥ ಒಬ್ಬ ವ್ಯಕ್ತಿಯೇ ಇವರು, ಪ್ರವೀಣ್ ನಾಯಕ್ ಅವರು. ಇವರು ನಾನಾ ಬಗೆಯಲ್ಲಿ ಕೆಲಸವನ್ನು ಮಾಡಿದ್ದಾರೆ, ಅದರಲ್ಲೂ ಬಹಳ ಮುಖ್ಯವಾಗಿ ರಾಜ್ ಫ್ಯಾಮಿಲಿಗೆ ತುಂಬ ಹತ್ತಿರದವರು. ಅಂದರೆ ರಾಜ್ಕುಮಾರ್ ಅವರ ಮನೆಗೆ ಪ್ರತಿದಿನ ಹೋಗಿ ಬರ್ತಾ ಇದ್ದಂಥ ಒಬ್ಬ ವ್ಯಕ್ತಿ. ಅಂದರೆ ನೆಗೆಟಿವ್ ಫೋಟೋಗ್ರಫಿಯಿಂದ ಹಿಡಿದು ಇವತ್ತು ಡಿಜಿಟಲ್ ಲೋಕದವರೆಗೂ ಕೂಡ ಸಾಕಷ್ಟು ಕೆಲಸಗಳನ್ನು ಮಾಡಿರುವಂಥ ಒಬ್ಬ ವ್ಯಕ್ತಿಯ ಮನೆಯನ್ನು ಇವತ್ತಿನ ವಿಡಿಯೋದಲ್ಲಿ ತೋರಿಸ್ಬೇಕು. ಜೊತೆಗೆ ನಾಳೆ ಎಪಿಸೋಡ್ನಲ್ಲಿ ಅವರ ಲೈಫ್ ಸ್ಟೋರಿಗಳನ್ನು ನಾವು ಬಿತ್ತರ ಮಾಡ್ತಾ ಇದ್ದೀವಿ. ಸೊ ಈಗ ಅವರ ಮನೆ ಒಳಗಡೆ ಹೋಗೋಣ. ಯಾಕಂದರೆ ಈ ಮನೆಗೆ ಸ್ವತಃ ಪುನೀತ್ ರಾಜ್ಕುಮಾರ್ ಅವರು ಮದುವೆಯಾದ ನೆಕ್ಸ್ಟ್ ಡೇ ಬಂದಿರುವಂಥದ್ದು. ಆಮೇಲೆ ರಾಜ್ಕುಮಾರ್ ಅವರು ಕೂಡ ಈ ಮನೆಗೆ ಬಂದಿದ್ರಂತೆ, ಬಂದು ಉಳ್ಕೊಂಡು. ಸೊ ಇಲ್ಲೇ ಅವ್ರ ಜೊತೆ ಕಾಫಿ ಟೀ ಊಟ ಎಲ್ಲ ಮಾಡಿಕೊಂಡು ಹೋಗಿರುವಂತಹ ಮನೆ ಇದು. ಸೊ ಆ ಮನೆಯ ಕೆಲವೊಂದು ನೆನಪುಗಳನ್ನು ಈ ವಿಡಿಯೋದಲ್ಲಿ ನಿಮ್ಮ ಜೊತೆಗೆ ಹಂಚ್ಕೋಬೇಕು ಅಂತಾನೆ ಈಗ ನಾನು ಅವ್ರ ಮನೆ ಒಳಗಡೆ ಹೋಗ್ತಾ ಇದ್ದೀನಿ. ಬನ್ನಿ, ನಿಮ್ಮನ್ನು ಕೂಡ ಕರ್ಕೊಂಡು ಹೋಗ್ತೀನಿ, ಜೊತೆಗೆ ಇಲ್ಲಿರುವಂಥ ಕೆಲವೊಂದು ನೆನಪುಗಳನ್ನು ಅವ್ರ ಜೊತೆ ಹಂಚ್ಕೊಳ್ಳೋಣ. ಸರ್ ನಮಸ್ತೆ. ನಮಸ್ಕಾರ. ಹೇಗಿದ್ದೀರಿ ಸರ್? ಚೆನ್ನಾಗಿದ್ದೀನಿ.
ನನಗೆ ನಿಮ್ಮ ಮನೆಗೆ ಬರುವಾಗ ನಿಮ್ಮ ಕೆಲವೊಂದು ಫೇಸ್ಬುಕ್ ವಾಲಲ್ಲಿ ನೀವು ಬರೆದಿರುವಂತಹ ಕೆಲವೊಂದು ಮೆಸೇಜ್ಗಳೆಲ್ಲ ಓದ್ಕೊಂಡು ಬಂದೆ. ಅದರಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರು ಮನೆಗೆ ಬಂದಿರುವಂಥದ್ದು, ಪುನೀತ್ ರಾಜ್ಕುಮಾರ್ ಅವರು ಮದುವೆಯಾಗಿ ನೆಕ್ಸ್ಟ್ ಡೇನೆ ನಿಮ್ಮ ಮನೆಗೆ ಬಂದು ನಿಮ್ಮ ಹತ್ರ ಫೋಟೋಶೂಟ್ ಮಾಡಿಸ್ಕೊತಾರೆ ಅನ್ನೋದನ್ನೆಲ್ಲ ಅದರಲ್ಲಿ ಓದಿದ್ದೆ. ಸರ್, ಈಗ ನಿಮ್ಮ ಮನೆಯನ್ನು ನಮ್ಮ ವೀಕ್ಷಕರಿಗೆ ಅಂದರೆ ಒಳಗಡೆ ತೋರಿಸ್ಬೇಕು ಅನ್ನೋದಿದೆ, ಜೊತೆಗೆ ನಿಮ್ಗೆ ಇಲ್ಲಿರುವಂಥ ಕೆಲವೊಂದು ಸವಿ ನೆನಪುಗಳನ್ನು ಹಂಚ್ಕೋಬೇಕು ಅನ್ನೋಂಥ ಮಹತ್ವಾಕಾಂಕ್ಷೆ ನಂದು. ಸರ್, ನಿಮಗೆ ಈ ಹೊರಗಡೆಯಿಂದ ಒಳಗೆ ಬಂದರೆ ಈ ವರಾಂಡ ನೋಡಿದ್ರೆ ಏನು ನೆನಪಾಗುತ್ತೆ ಸರ್? ಇಲ್ಲಿ ಹೇಳ್ದಲ್ಲ, ನನಗೆ ಸುಮಾರು ಸಂತರು, ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅವರು, ಪುನೀತ್ ಅವರು, ಆಮೇಲೆ ಹಲವಾರು ನಟನಟಿಯವರು ಮನೆಗೆ ಬಂದವರೆಲ್ಲ ಎಲ್ಲರೂ ಒಂದ್ಸಲ ನೆನಪು ಬರ್ತಾರೆ. ಇದೇ ಬಾಗಿಲು ಹೀಗೆ ಇತ್ತು, ಹೀಗೆ ಇತ್ತು, ಹೀಗೆ ಇತ್ತು. ಯಾವಾಗ ಕಟ್ಟಿದ್ದು? ಯಾವಾಗ ಇದು ಆಯ್ತು? 40 ವರ್ಷ ಆಯ್ತು. 40 ವರ್ಷ ಆಯ್ತು. ಓಕೆ, ಫೋಟೋಗ್ರಫಿ ಹಿಸ್ಟ್ರಿಲಿ ನಿಮ್ಮನ್ನ ಬಹುಶಃ ಸೆಲೆಬ್ರಿಟಿ ವಿಭಾಗದಲ್ಲಿ ಮೀರಿಸೋರು ಇಲ್ಲ ಅಂತ ನನ್ಗನ್ಸ. ಯಾಕಂದ್ರೆ ಎಲ್ಲರದು ತೆಗೆದಾಕ್ಬಿಟ್ಟಿದ್ರ, ಅದರಲ್ಲೂ ಹೆವಿ ಫೋಟೋಸ್ಗಳು. ಏನು ಒಂದೊಂದು ಲುಕ್ಗಳನ್ನು ನೋಡ್ತಾ ಇದ್ರೆ ವಾವ್, ಆ ಟೈಮಲ್ಲಿ ಹಿಂಗೆ ತೆಗೆದು ಬಿಟ್ರ ಇವರು ಫೋಟೋಸ್ ಅಂತ ಅನ್ಸುತ್ತೆ. ಸೊ ಪುನೀತ್ ಅವ್ರು ಎಲ್ಲಿ ಸರ್ ಫೋಟೋ ತೆಗೆಸ್ಕೊಂಡಿರೋದು ಇಲ್ಲಿ ಬಂದಾಗ? ಇಲ್ಲಿ ಬಂದಾಗ ನೆಕ್ಸ್ಟ್ ಡೇ ಬಂದಿದ್ರು ಮದುವೆ. ಓಕೆ, ಅವ್ರಿಗೆ ಇಲ್ಲಿ ಸ್ವಲ್ಪ ಗಿಡಗಳಿತ್ತು ಅವಾಗ, ಇನ್ನು ಆ ಗಿಡಗಳ ಮಧ್ಯದಲ್ಲಿ ಸ್ವಲ್ಪ ಅಂದ್ರೆ ಚೇರ್ ಹಾಕಿ ಆ ಸೈಡ್ ಸ್ವಲ್ಪ ಗಿಡ ಇತ್ತು, ಅಲ್ಲೊಂದ್ ಸ್ವಲ್ಪ ಈ ಮೆಟ್ಲ ಮೇಲೆ ಒಂದ್ ಸ್ವಲ್ಪ ಇಲ್ಲೇ ಇಲ್ಲೆಲ್ಲ ಕೂರಿಸ್ಬಿಟ್ಟು, ಆಮೇಲೆ ಟೆರೆಸ್ ಇದೆ ಮೇಲೆ, ಅಲ್ಲಿ ಟೆರೆಸ್ ಅಲ್ಲಿ ನೋಡಿ. ರಾಜ್ಕುಮಾರ್ ಅವರು ಒಂದ್ ದಿವಸ ರಾತ್ರಿ ಊಟಕ್ಕೆ ಬಂದಿದ್ರು. ರಾತ್ರಿ ಊಟ ಆದ್ಮೇಲಿಂದ ಅಲ್ಲೊಂದ್ ಜೋಕಾಲಿ ತರ ಇತ್ತು. ಮಧ್ಯಾಹ್ನ ಬಂದ ಸುಮಾರು ಇದ್ರು ಎಲ್ಲ, ಆದ್ಮೇಲೆ ಅಲ್ಲಿ ಮೇಲ್ಗಡೆ ಹೋಗಿ ಎಲೆ ಅಡಿಕೆ ಎಲ್ಲ ಹಾಕಿ ಹೋದ್ರು. ಅಲ್ಲೇ ಮೇಲ್ಗಡೆ ಕೂತ್ಕೊಂಡ್ರೆ ಒಂದು ಚೇರ್ ಎಲ್ಲ ಇಟ್ಟಿದ್ವಿ. ಅವ್ರಿಗೆ ಏಲಕ್ಕಿ ಬಾಳೆಹಣ್ಣೆಲ್ಲ ಇಷ್ಟ, ಅದು ಎಲೆ ಅಡಿಕೆ ಎಲ್ಲ ಇಟ್ಟು ಅಲ್ಲಿ ಮೇಲೆ ಕೂತ್ಕೊಂಡು ನೀಟಾಗಿ ಸುಣ್ಣ ಗಿಣ್ಣ ಹಾಕಿ ತಿಂದು ಖುಷಿ ಆಗೋಯ್ ನೆನಪುಗಳೆಲ್ಲ ಅಲ್ಲಿ ನಮ್ಗೆ ಹಾಗೆ ಇದೆ. ಓಕೆ ಓಕೆ ಓಕೆ. ಸೊ ಆ ನೆನಪುಗಳು ಇವತ್ತಿಗೂ ನೀವು ಇಟ್ಕೊಂಡಿದ್ದೀರಾ. ಸೊ ಬನ್ನಿ, ಮನೆ ಒಳಗಡೆ ಹೋಗಿ ಬರೋಣ. ಸೊ ಇದು ಎಂಟ್ರಿ, ಡುಪ್ಲೆಕ್ಸ್ ಸರ್ ಇದು? ಇಲ್ಲ, ಇನ್ನೊಂದು ಫ್ಲೋರ್ ಅಲ್ಲಿ ಈ ಕಡೆ ಸೈಡ್ ಇಂದ ಹೋಗ್ಬೋದು ಮೇಲೆ. ಓಕೆ, ಮನೆ ಒಳಗಡೆ ಎಂಟ್ರಿ ಆದ್ರೆ ಒಂದು ದೇವರ ಫೋಟೋ ಇದೆ. ನಮ್ಮ ಬಂಟ್ವಾಳದ ಮಾಮೈ ದೇವಸ್ಥಾನ ಅಂತ ನಮ್ದೇ. ಓಕೆ, ನಮ್ಮ ವಂಶ ಇದ್ರದ್ದು. ಸೊ ಅಲ್ಲಿ ದೇವಿ ಚಿತ್ರ ಇದು, ಫೋಟೋ ನೀವೇ ತೆಗೆದಿದ್ದ? ಹೆಂಗೆ? ಹೌದು, ನೀವೇ ತೆಗೆದಿದ್ದು. ಓಕೆ, ಫೋಟೋಗ್ರಫಿ ಫೀಲ್ಡ್ ಎಷ್ಟು ವರ್ಷ ಆಯ್ತು ಸರ್? ಈಗ ಫೋಟೋಗ್ರಫಿ 7th standard ಅಂತ ಮಾಡ್ತಾನೆ ಇದ್ದೀನಿ ನಾನು, ಹಾಬಿ ಆಯ್ತು, ಈಗ ಅದೇ ಪ್ರೊಫೆಷನ್ ಆಗಿ ಹೋಗಿದ್ದೀನಿ. ಓಕೆ ಓಕೆ ಓಕೆ. ಅಲ್ಲೊಂದು ಅನ್ವೇಷಣೆ ಎತ್ತ ಅಂತ ಒಂದೇನೋ ಬೋರ್ಡ್ ಕಾಣಿಸ್ತಿದೆ, ಏನದು? ಅದು ನಮ್ಮ ತಾಯಿ ಬರೆದಿರುವಂತ ಪುಸ್ತಕ, ಶ್ರೀಮತಿ ರಾಧಾ ನಾಯಕ್ ಅಂತ. ನಮ್ಮ ಮನೆಯಲ್ಲಿ ಅಂದ್ರೆ ನಮ್ಮ ತಾಯಿನು ಪುಸ್ತಕ ಬರೆದ್ರು, ನಾನು ಪುಸ್ತಕ ಬರೀತಿದ್ದೀರಿ, ನನ್ನ ಮಗಳು ಮಗಳು ಬರೆದಿಲ್ಲ, ಮೊನ್ನೆ ಅವಳು ಶುರು ಮಾಡಿದ್ಲು. ಸೊ ಒಂಥರ ಸಂಗ್ರಹಾಲಯ ನಾವೇ ಮಾಡ್ಬೋದು, ಸ್ವಲ್ಪ ಲೈಬ್ರರಿ ತರ ಮಾಡ್ಬೋದೇನೋ. ನನ್ನ ಮಗಳಂತೂ ಬಹಳ ಆಸೆ ಇದೆ, ಇನ್ನೂ 100 ಪುಸ್ತಕ ಬರೀಬೇಕು ಅಂತ. ಮಗಳು ಏನ್ ಮಾಡ್ಕೊಂಡಿರೋದು? ಅವಳು ಸೈಕಾಲಜಿ, ಕ್ಲಿನಿಕಲ್ ಸೈಕಾಲಜಿ ಮಾಡಿರೋದು. ಎಲ್ಲಿರೋದು ಅವ್ರೀಗ? ಈಗ ಬ್ಯಾಂಕಾಕ್ ಅಲ್ಲಿ. ಬ್ಯಾಂಕಾಕ್ ಅಲ್ಲಿ ಇರೋದು. ಓಕೆ ಓಕೆ. ಸೊ ನಿಮ್ಮ ಒಂದು ಫೀಲ್ಡ್ ಅನ್ನ ನೋಡೋದೇ ಚಂದ ಅಂತ ಅನ್ಸುತ್ತೆ. ಯಾಕಂದ್ರೆ ದೊಡ್ಡ ದೊಡ್ಡ ಮ್ಯಾಗಝಿನ್ಗಳು ಅವಾಗಿನ ರೂಪತಾರ, ತರಂಗ, ಚಿತ್ರ, ಇನ್ನೂ ಬೇರೆ ಬೇರೆ ಇಂಗ್ಲಿಷ್, ಈವನ್ ಇಂಗ್ಲಿಷ್ ಪತ್ರಿಕೆಗೂ ಕೂಡ ನಿಮ್ಮ ಫೋಟೋಸ್ಗಳು ಹೋಗ್ತಾ ಇತ್ತು. ಸೊ ಅದನ್ನ ತೆಗೆಯುವಂತ ಸೌಭಾಗ್ಯ ನಿಮ್ದು. ಅಂದ್ರೆ ಅಣ್ಣವ್ರ ಫೋಟೋ ಇರ್ಬೋದು, ವಿಷ್ಣು ಸರ್ದಿರ್ಬೋದು, ಅಂಬರೀಷ್ ಅವ್ರದ್ದಿರ್ಬೋದು, ಮಾಲಶ್ರೀ ಅವ್ರದ್ದಿರ್ಬೋದು, ಅಂಬರೀಷ್ ಅವ್ರದ್ದು ನೋಡಿ ಮಜಾ ಜ್ಞಾಪಕ ಬಂದ ಸರ್, ನನಗೆ ಹೇಳ್ಬಿಡ್ತೀನಿ. ಓಕೆ ಹೇಳಿ. ಆಮೇಲೆ ಫೋಟೋ ತೆಗೆ 10 ಗಂಟೆ 9:30 ಟೈಮ್ ಕೊಟ್ಟಿದ್ರು, ಹೋದೆ, ಹೋದ್ರೆ ಮಲಗಿದ್ದಾರೆ ಅಂದ್ರು. ಅಯ್ಯೋ 10 ಗಂಟೆ ರೆಡಿ ಆಗಿರ್ತಾರೆ ಅನ್ಕೊಂಡಿದ್ದೆ ನಾನು 9:00. ಆಮೇಲೆ ಫುಲ್ ಕೂದ್ಲಿಕ್ಕೆ ಮೆಟ್ಲಿದ್ದ, ಏನಪ್ಪ ಅಂತ ಬಂದ್ರು. ಅಯ್ಯೋ, ಇನ್ ನನಗೆ ಅಲ್ಲಿ ಕಾಯ್ತಿದ್ದಾರೆ, ಅರ್ಜೆಂಟ್ ಕವರ್ ಪೇಜಿಗೆ ಬೇಕು ಅಂತ. ಹಿಂಗ್ ಬಂದ್ರಲ್ಲಪ್ಪ ಅಂತ. ಕೊನೆಗೆ ಸಾರ್ ಫೋಟೋ ಹೇಳಿದ್ವಲ್ಲ ಸರ್, 9:00 ಬರ್ತೀನಿ ಅಂದ್ಬಿಟ್ಟು, ನಮ್ಮ ಮನೆಗೆ ಬಂದ್ರೆ ಮೊದ್ಲು ತಿಂಡಿ ಅಂದ್ರು. ಮತ್ತೆ ಅಯ್ಯೋ ಆಯ್ತು ಅಂತ ಮತ್ತೆ ಹೋಗಿ ಬೇಗ ಬೇಗ ಅಲ್ಲಿ ಹೋಗಿ ಅವರೆಲ್ಲ ಮಾಡಿ ಬಂದ್ರು, ಜೊತೆಲಿ ಕೂತ್ರು, ನೆಮ್ಮದಿಯಾಗಿ ತಿಂದ್ವಿ ಫಸ್ಟು. ಅದನ್ನೇ ಒಂಥರ ತಿರುಗಿಸಿ ತಿರುಗಿಸಿ ಎಲ್ಲ ಕೊಡೋ ಥರದ್ದು ಏನೋ ಸಿಸ್ಟಮ್ ಇತ್ತು ಅವ್ರದ್ದು. ಇಡ್ಲಿ ತಳ್ಳು ಆ ಕಡೆ ಅಂತ ಹಿಂಗೆಲ್ಲ ಮಾಡಿ ಆಮೇಲೆ ತೆಗಿ ಸಾರ್ ಮೇಕಪ್ ಸರ್ ಸ್ವಲ್ಪ ಅಂತಂದೆ. ನಿದ್ದೆ ಗಂಡಿನ ಹಿಂಗೆ ಎದ್ದು ಬಂದ್ಯಾರ, ರಾತ್ರಿ ಸ್ವಲ್ಪ ಲೇಟ್ ಆಯ್ತು. ಆಮೇಲೆ ಸುಮಲತಾ ಮೇಡಮ್ ಅವ್ರಿಗೆ ಹೇಳಿ ಅವರೇ ಒಂದು ಸ್ವಲ್ಪ ಮೇಕಪ್ ಮಾಡ್ಕೊಂಡು ಅವ್ರ ಟಚಪ್ ಮಾಡಿ ಆಮೇಲೆ ತೆಗೆದಿದ್ದು. ಬಟ್ ಅವರು ಅಷ್ಟೇ ತಿಂಡಿ ಊಟ ಅದೇ ಫಸ್ಟ್ ಮಾಡ್ಬೇಕು. ಬರೋದ್ ಮಾತ್ರ ನಿಮ್ ಇಷ್ಟ, ಹೋಗೋದ್ ನನ್ನ ಇಷ್ಟ ಅಂತ ಎಲ್ಲ ಮುಗಿಸಿ ಕಳಿಸೋರು. ಅವ್ರದ್ದು ಬೇರೆನೆ ಬಿಡಿ, ಅವ್ರ ಒಂಥರ ಅಲ್ವಾ ದಿಲ್ದಾರ್, ಕೇರ್ಲೆಸ್, ಆರಾಮಾಗಿರ್ತಾರೆ, ಬಿಂದಾಸ್ ಅಂತ. ಓಕೆ ಓಕೆ. ಒಂದು ಫೋಟೋ ನೋಡಿದೆ ಮೊನ್ನೆ ಹಾಕಿದ್ರಿ ನೀವು, ಮಾಲಶ್ರೀ ಅವರು ಉತ್ತುಂಗದಲ್ಲಿದ್ದಾಗ
ಅವ್ರ ಫೋಟೋವನ್ನ ನೀವು ತೆಗೆದಿದ್ದು, ಅದು ಸಖತ್ ಬ್ಯೂಟಿಫುಲ್ ಆಗಿತ್ತು. ಅದು ಯಾವ್ದ್ರಲ್ಲಿ, 80s ಅಲ್ಲಿ ತೆಗೆದ, 90s ಅಲ್ಲಿ ತೆಗೆದಿದ್ದ? 90 ಅದೇ ರೂಪತರಾಗಿ ಮಾಡಿದ್ದು. 92-93 ಅವತ್ತು ಎಷ್ಟು ಟಾಪ್ ಅಲ್ಲಿ ಇದ್ರು ಅಂದ್ರೆ, ಒಂದ್ಸಲ ಕಾಫಿ ತರಿಸಿದೆ ಹೋಟ್ಲ ಇಂದ, ಗಣೇಶ್ ಭವನ್ ಹೋಟ್ಲ್ ಅಂತ ಇತ್ತು. ಅದು ಕಾಫಿ ತರೋ ಹುಡುಗ ನೋಡ್ಬಿಟ್ಟ ಮಹಾಲಕ್ಷ್ಮಿಯವರು ಇದಾರೆ ಅಂತ, ಅವನು ಎಲ್ಲರೂ ಹೇಳ್ಬಿಡ್ದನ್ ಕೇಳಿ ಮಹಾಲಕ್ಷ್ಮಿ ಇದಾರೆ ಅಂತ. ವಾಪಸ್ ಅವ್ರು ಕಳಿಸ್ಬೇಕಾದ್ರೆ ಪೊಲೀಸ್ ಕರೆಸ್ಬೇಕಾಯ್ತು. ನಾನು ಆ ಮೆಟ್ಲ್ ಇತ್ತು, ನಮ್ಮ ಫಸ್ಟ್ ಫ್ಲೋರ್ ಅಲ್ಲಿ ಇದ್ದು, ಆ ಮೆಟ್ಲ್ ಫುಲ್ ಜನ, ಆ ತಳ್ಳಂಗಿಲ್ಲ ಬಿಡಂಗಿಲ್ಲ, ಅಷ್ಟು ಮಟ್ಟಿಗೆ ಜಾಮ್ ಪ್ಯಾಕ್ ತರ ಆಗ್ಬಿಟ್ಟಿದ್ರು. ಆಮೇಲೆ ಅವ್ರ ಪೊಲೀಸ್ ಎಲ್ಲ ಬಂದು ಸ್ವಲ್ಪ ಕ್ಲಿಯರ್ ಮಾಡಿಸಿ ಅವ್ರನ್ನ ಸೇಫ್ ಆಗಿ ಕಳಿಸ್ಕೊಡ್ಬೇಕಾಯ್ತು. ನಾನು ಅಷ್ಟು ಟಾಪ್ ಅವ್ರು ಅವಾಗ ಅಷ್ಟು ಹೆಸರಿತ್ತು ಅವ್ರಿಗೆ. 92 ಅದಕ್ಕಿನ್ನ ಆ ಸೆಷನ್ ಒಂದ್ ಸೆಷನ್ ಒಂದ್ ಒನ್ ಆಫ್ ದ ಸೆಷನ್ಸ್, ಎರಡ ಮೂರು ಸಲ ಮಾಡಿರ್ಬೇಕು ಸ್ಟುಡಿಯೋಲಿ. ಒಂದು ಸೆಷನ್ ಇದ್ದಾಗ ಅವಳು ಹೈಯೆಸ್ಟ್ ಪೀಕ್ ಇದ್ರು ಅವರು. ಆ ಟೈಮಲ್ಲಿ ಜನಗಳನ್ನ ಕ್ಲಿಯರ್ ಮಾಡಿಸಿ ಕಳಿಸಿದ್ದಾಯ್ತು. ಅವತ್ತು ಸೆಲೆಬ್ರಿಟಿಗಳೆಲ್ಲ ಹೆಂಗಿರ್ತಾ ಇದ್ರು ಸರ್, ಅಂದ್ರೆ ಆ ಒಂದು ಉತ್ತುಂಗದಲ್ಲಿ ಇದ್ದಾಗ ಏನೋ ಒಂದು ದರ್ಪ ಇದು ತೋರಿಸೋದು, ಇಲ್ಲ ಫೋಟೋಗ್ರಫಿ ಕರೆದಾಗ ಬರದೇ ಇರೋದು, ಇಂಥದ್ದೆಲ್ಲ ನಡೀತಾ ಇತ್ತು ಆವಾಗ್ಲೂ ಕೂಡ? ಇವೆಲ್ಲ ಏನಾಗುದು ಅಂದ್ರೆ ಸಂಬಂಧಗಳು ಹೆಂಗಿರುತ್ತೆ ಅನ್ನೋದ್ರ ಮೇಲೆ ಹೋಗುದು ಮೊದಲನೇ. ಎರಡನೇದು ಅದೇ, ಈಗ ಒಂದ್ ಕಡೆಯಿಂದ ದರ್ಪ ತೋರಿಸಿದ್ರೆ ಆ ಕಡೆಯಿಂದ ದರ್ಪ ಬರುತ್ತೆ ಸಾಧಾರಣವಾಗಿ ನೋಡಿದಾಗ. ಇನ್ನೊಂದೇನಪ್ಪ ಅಂದ್ರೆ, ಕೆಲವು ಸಲ ದರ್ಪನ ಇನ್ವೈಟ್ ಮಾಡ್ಕೋತೀವಿ ಗೊತ್ತಿಲ್ಲದೇನೆ, ಕೆಲವು ಸಲ ಅವ್ರಿಗೆ ದರ್ಪ ತೋರಿಸಿದ್ರೆ ನಾವು ಮಿಸ್ ಯೂಸ್ ಆಗ್ತೀವಿ ಅನ್ನೋ ತರದ ಭಾವನೆ ಬರುವಷ್ಟು ಮಟ್ಟಿಗೆ ಅವ್ರನ್ನ ನಡೆಸಿಕೊಂಡಿರ್ತಾರೆ ಇಂಡಸ್ಟ್ರಿಲಿ. ಇದೆಲ್ಲ ಸೇರ್ ಆಗೋದದು. ಬೇಸಿಕಲಿ ನೀವು ಒಬ್ರೊಬ್ರು ಚೆನ್ನಾಗಿ ಅರ್ಥ ಮಾಡ್ಕೊಂಡು ಫ್ರೆಂಡ್ಲಿ ಆಗಿದ್ರೆ ಅವರಷ್ಟು ಒಳ್ಳೆಯವ್ರು ಯಾರು ಇಲ್ಲ ಅಂತಲೇ ಅನ್ಸ್ಬಿಡುತ್ತೆ. ಈಗ ಫಾರ್ ಎಕ್ಸಾಂಪಲ್ ನೋಡಿ, ಹಿಂಗಂತೆ ಈ ತರ ಕಪಾಳ ಕೊಡೋದ್ರಂತೆ ಒಂದು ಹೀರೋಯಿನ್ ಒಬ್ರು ಹೀರೋಯಿನ್ ಅಂತ ಬರುತ್ತೆ, ಎಲ್ಲರೂ ಸುದ್ದಿ ಮಾಡೋದು. ಅವಾಗ ಆ ಹೀರೋಯಿನ್ ನನಗೆ ಸಿಕ್ಕರು, ಹೆಸರು ಬೇಡ ಪಾಪ, ಕಪಾಳಕ್ಕೆ ಹೊಡೆದ್ರಂತೆ ಅಂತ ಎಲ್ಲ ಬರ್ದು, ಯಾಕೆ ಹೊಡೆದ್ರು ಅಂತ ಯಾರಾದ್ರೂ ಕೇಳಿದ್ರೆ ಅಂತ. ನೋಬಡಿ ವಾಂಟ್ಸ್ ದಟ್. ಹೀರೋಯಿನ್ ಅಸ್ಟೆಂಟ್ಗೇನೋ ಅಸ್ಟೆಂಟ್ ಡೈರೆಕ್ಟರ್ಗೇನೋ ಹೊಡೆದ್ಬಿಟ್ಲಂತೆ ಅಂತ ಸುಮ್ ಸುಮ್ಮನೆ ಹೊಡಿದಾರೆ ಪ್ರವೀಣ್ ಯಾರಾದ್ರು, ಯಾರಾದ್ರೂ ಒಂದು ಮಾತು ನನ್ ಕೇಳಿದ್ರ ಅಂತ ಹೇಳಿದ್ ಬರೋದ್ ಬರೆದ್ಬಿಟ್ರು, ಸುದ್ದಿ ಮಾಡ್ಬಿಟ್ರು. ಹೌದು, ಆ ತರ ಹಿಂಗಿಟ್ಟಾಗ ಅವ್ರು ಹೌದು ನಾನು ಹಂಗೇನೆ ಅಂತ ಆಗ್ಬಿಡ್ತಾರೆ. ಕರೆಕ್ಟ್ ಕರೆಕ್ಟ್. ಯಾವಾಗ ಅವ್ರು ನಾವು ಕೇರ್ ಮಾಡಿಲ್ಲ ಅಥವಾ ಕನ್ಸರ್ನ್ ಇಲ್ಲ ಅಂದಾಗ ಅವ್ರು ಹಂಗೆ ರಿಜಿಡ್ ಆಗ್ತಾ ಹೋಗ್ತಾರೆ ಸ್ವಲ್ಪ ಮಟ್ಟಿಗೆ. ದಟ್ಸ್ ಓಕೆ, ಇಂಡಸ್ಟ್ರಿ ಇರೋದೇ ಹಾಗೆ. ಎಸ್. ಇವತ್ತು ಕೂಡ ನೀವು ಕೆಲವೊಂದು ಸೆಲೆಬ್ರಿಟಿಗಳು ತೆಗಿತಿರ್ತೀರಾ ಅಥವಾ ಈಗ ಸ್ಟಾಪ್ ಮಾಡಿದ್ರೆ ಹೇಗೆ? ಅಲ್ಲ, ಈಗ ಮ್ಯಾಗಝಿನ್ ಸಂಬಂಧಪಟ್ಟಂಗೆ ಏನಿಲ್ಲ, ಯಾವ್ದಿಲ್ಲ. ಆಮೇಲೆ ಸುಮಾರು ಜನ ಬಂದು ಪೋರ್ಟ್ಫೋಲಿಯೋಗಳು ಮಾಡ್ಕೊಂಡು ಹೋಗ್ತಾ ಇದ್ರು, ಅದು ಸ್ವಲ್ಪ ಕಮ್ಮಿ ಆಗಿದೆ ಈಗ ಮೊದಲಿನಷ್ಟಿಲ್ಲ. ಮೊದಲೆಲ್ಲ ಫೋಟೋ ಬೇಕು ಅಂದ್ರೆ ಪ್ರವೀಣ್ ನಾಯಕ್ ಅವ್ರಿಗೆ ಹೇಳಿ ಅಂದ್ರೆ, ಇವನ್ ರಾಜ್ಕುಮಾರ್ ಅವರು ಹಂಗೆ ಹೇಳ್ತಿದ್ದು ನನ್ ಇವ್ರು ಹೇಳ್ತಿದ್ರು, ಭಗವಾನ್ ಅವ್ರು ಹೇಳ್ತಾರೆ ಫೋಟೋ ಮಾಡ್ಕೊಂಬಾ ಮನವಣ್ಣ ಅಂದ್ರೆ ಅವನ್ ತೆಗೆದ್ರೆ ಒಂದು ಓಕೆ. ಹೌದು. ಅನಂತರದಲ್ಲೂ ಕೂಡ ಎಲ್ಲ ಸೆಲೆಬ್ರಿಟಿಗಳಿಗೂ ನೀವೇ ಫೋಟೋಶೂಟ್ ಮಾಡ್ತೀರಾ, ಇವತ್ತು ಕೆಲವೊಬ್ಬರ ಜೊತೆ ಬಾಂಧವ್ಯಗಳು ಹಂಗೆ ಇದೆಯಾ ಅಥವಾ ಕಾಂಟ್ಯಾಕ್ಟ್ ಅಲ್ಲಿ ಇರ್ತಾರಾ ನಿಮ್ಗೆ, ಅಥವಾ ಈಗೆಲ್ಲ ಬದಲಾಗ್ಬಿಟ್ಟಿದೆ? ಕಾಂಟ್ಯಾಕ್ಟ್ ಅಲ್ಲಿ ನಾನೇ ಇರಲ್ಲ, ನಾನು ನಿಜವಾಗಿ ಹೇಳಿ ನನ್ನ ಫೋನಲ್ಲಿ ಯಾರ ನಂಬರು ಇಟ್ಕೊಂಡಿರಲ್ಲ, ಯಾರು ಬೇಕಾದ್ರೆ ನಾನು ಯಾರು ಕೇಳೇ ಇಸ್ಕೊಳ್ಳೋದು. ಓಕೆ ಓಕೆ. ನನಗೆ ನಂಬರ್ ಸೇವ್ ಮಾಡೋದೆಲ್ಲ ಬಹಳ ಕಮ್ಮಿ. ನಾನು ಇವನ್ ನಾನು ಸಿನಿಮಾ ನಡೀತಿರುವಾಗ ನಮ್ಮ ಅಸೋಸಿಯೇಟ್ ಕೇಳ್ತೀನಿ, ಅದು ಹೀರೋಯಿನ್ ನಂಬರ್ ಇದ್ರೆ ಒಂದು ಫೋನ್ ಮಾಡಿ ಕರಿಯಪ್ಪ ನಾಳೆ ಇದಕ್ಕೆ ಅಂತ ಹಂಗೆ ಹೇಳ್ತೀನಿ. ನಾನು ಸಾಧಾರಣವಾಗಿ ಇಟ್ಕೊಂಡಿರೋದಿಲ್ಲ ನಂಬರ್ಗಳನ್ನ ಇತ್ತೀಚೆಗೆ. ಮಧ್ಯೆ ನೀವು ಸಿನಿಮಾ ಮಾಡೋಕೆ ಹೋಗ್ತೀರಾ ಸರ್? ಈಗ ಮಾಡಿದ್ದೀನಿ ಒಂದು ತಕೀಲ ಅಂತ ಆಗಿದೆ, ಅದು ನಶಾಲೋಕದ ಕತೆ, ನಶಾಲೋಕಕ್ಕೆ ಸಿಗಾಕೊಂಡು ಹೆಂಗಿರುತ್ತೆ ಅಂತ. ಸೊ ಶೂಟಿಂಗು ಡಬ್ಬಿಂಗು ಎಲ್ಲ ಆಗೋಗಿದೆ. ಅಲ್ಲ, ಮಧ್ಯದಲ್ಲಿ ಯಾವ್ದು ಝಡ್ ಅನ್ನೋದು ಯಾವ್ದಾದ್ರು ಒಂದು ಬರುತ್ತಾ ಹೇಗೆ? ಅದು ಮೊದಲು, ಈಗ ನಾನು ಮಾಡ್ತಿರೋದು ತಕೀಲ ಅಂತ. ಓಕೆ, ನಿಮ್ಮ ಮನೆ ಒಳಗಡೆ ಬಂದಿದ್ದೀವಿ. ಸೊ ನಿಮ್ಮ ಮನೆಯ ನೆನಪನ್ನ ಹಂಚ್ಕೊಳ್ಳಿ ಸರ್, ಏನಾದ್ರು ಒಳ್ಳೆ ನೆನಪುಗಳಿದ್ದು. ಮಗು ಇಟ್ಕೊಂಡು ರಾಜ್ಕುಮಾರ್ ಅವರು ಇಲ್ಲಿ ಕೂತಿದ್ದು, ಇಲ್ಲೇ ಕೂತಿದ್ದು. ನೀವೊಂದು ವಿಡಿಯೋ ಹಾಕಿದ್ರಿ ಆಕ್ಚುಲಿ, ನಿಮ್ಮ ಸೋಶಿಯಲ್ ಮೀಡಿಯಾದಲ್ಲಿ ಹಾಕಿದ್ರಿ, ರಾಜ್ಕುಮಾರ್ ಅವ್ರು ನಿಮ್ಮ ಮನೆಗೆ ಬಂದಾಗ ಮಗುವಿನ ಎತ್ಕೊಂಡು ಮುದ್ದೆ. ಒಂದು ಮಾತ್ರ ವಿಡಿಯೋ, ಇನ್ ಯಾವ್ದು ವಿಡಿಯೋ ಮಾಡಲ್ಲ, ಸುಮ್ನೆ ಬಂದು ಹೋಗ್ತಿದ್ವಿ ಹೋಗ್ತಿದ್ರು. ಅವತ್ತೊಂದ್ ದಿವಸ ಸ್ಪೆಷಲ್ ಆಗಿ ಮಾಡಿದ್ವಿ, ಹಾಡು ಹೇಳ್ಕೊಂಡು ಖುಷಿಯಾಗಿ ಅಲ್ಲಿ ಹೋಗಿ ನೋಡಿ ದೇವ್ರ ಕೊಂಡಿದ್ಯ ಬನ್ನಿ. ಅಲ್ಲೂ ಅಷ್ಟೇ, ಅವರು ಕೂಡ ಅವರು ಅವರು ನಮಸ್ಕಾರ ಮಾಡೋದೆಲ್ಲ ಪೂರ್ತಿ ಇದು ಮಾಡಿ ಜಾಯ್ನಿಂಗ್ ಇಲ್ಲ ಎಲ್ಲ ಕೂತ್ಕೊಂಡು ತಿಂದಿದ್ದು ಅವರು, ಇಲ್ಲೇ ಇಲ್ಲ ಎಲ್ಲ ಕೂತ್ಕೊಂಡು ತಿಂದಿದ್ದು ಅವ್ರು ನೋಡಿ ದೇವ್ರ ಬಂದ್ರೆ ಪೂರ್ತಿ ಹಿಂಗ್ ಬಗ್ಬಿಟ್ ಮಾಡೋದು ಅವರು, ಆ ತರ ಪೂರ್ತಿ ಮಾಡೋದು ಎಲ್ಲ ದೇವ್ರ ಮನೆ ನೋಡಿ ಹೆಂಗಿದೆ. ಸೊ ತಾಯಿಯವರು ತುಂಬಾ ಪೂಜೆ ಮಾಡ್ತಾರೆ, ರಾಮಕೃಷ್ಣ ಆಶ್ರಮದ ಡಿವೋಟಿ ಅವ್ರು ಮೊದ್ಲಿಂದ. ಓಕೆ ಓಕೆ. ಈಗಷ್ಟೇ ಪೂಜೆ ಮಾಡಿದಾರೆ ಅನ್ಸುತ್ತೆ. ಹೌದು, ಇದು ನಮ್ಮ ತಾಯಿ ಇದ್ರೆ ಇವರು ರಾಮಕೃಷ್ಣ ಪರಮಹಂಸರು ಶ್ರೀಮತಿ ಅವರಿದಲ್ಲ ಶಾರದಾದೇವಿ ಅಂತ, ಅವರ ಶಿಷ್ಯರು ಅವ್ರು ನಮ್ಮ ತಾಯಿ ಗುರುಗಳು. ಓಕೆ ಓಕೆ. ಅವರ ಅಂದ್ರೆ ಡೈರೆಕ್ಟ್ ಡಿಸೈಪಲ್ ಅಂತಾರಲ್ಲ ಆ ತರ. ಸೂಪರ್ ಸರ್. ಇದು ಅಡುಗೆ ಮನೆನಾ? ಹೌದು, ಅಡುಗೆ ಮನೆ. ವೈಫು ಅವ್ರಿಗೆ ಸ್ಟುಡಿಯೋಲಿ ಇದ್ದಾರೆ. ಓ, ಸ್ಟುಡಿಯೋದಲ್ಲಿ ಇದ್ದಾರಾ? ಓಕೆ. ನಿನ್ನೆ ರಾತ್ರಿ ನನಗೆ ಕರೆ ಮಾಡಿದ್ರು ಅವರು. ಸೂಪರ್. ನಾವು ಆಕ್ಚುಲಿ ಸ್ಟುಡಿಯೋಗೆ ಬರೋರಿದ್ವಿ, ಆದ್ರೆ ನಿಮ್ಮ ಮನೆಗೆ ಬಂದ್ಬಿಟ್ವಿ. ಎಸ್, ಇದು ಅಡುಗೆ ಮನೆ. ಈ ಚೇರ್ ನೋಡಿ ಎಷ್ಟು ಸಖತ್ತಾಗಿದೆ ಇದು.
ಇದು ನಮ್ಮ ತಂದೆಯವರು ಕೂತಿದ್ರು, ಈಗ ನಮ್ಮ ತಾಯಿ ಸ್ವಲ್ಪ ರಿಲ್ಯಾಕ್ಸ್ ಆಗಿ ಇದಾದ ತಕ್ಷಣ ಇಲ್ಲಿ ಕೂತಿರ್ತಾರೆ, ಹೀಗೆ ಅಲ್ಲಾಡ್ತಿರುತ್ತಲ್ಲ. ಇಲ್ಲೊಂದು ರೂಮ್ ಇದೆ ಎಲ್ಲ ನೋಡಿ, ನಮ್ಮ ತಾಯಿ ತಂದೆನೇ ಕೂತ್ಕೊಂಡು ಪ್ಲಾನ್ ಮಾಡಿದ್ವಿ. ಯಾವ ಆರ್ಕಿಟೆಕ್ಟ್ ಇಲ್ಲ, ಇಲ್ಲೊಂದು ಸ್ಟೋರ್ ರೂಮ್ ಬೇಕು, ಇದು ಹಿಂಗೆ ಬೇಕು, ಅದಂಗೆ ಬೇಕು ಅಂತೆಲ್ಲ ಪ್ಲಾನ್ ಮಾಡಿದ್ದು. ಸುಬ್ಬಾರೆಡ್ಡಿ ಅಂತ ಅವರು ಮೇಸ್ತ್ರಿ ಇದ್ರು, ಅವ್ರು ಇಟ್ಕೊಂಡು ಮಾಡಿದ್ದು. ಓಕೆ, ಇದು ರೂಮಾ? ಇದು ರೂಮ್. ಇದು ತಂದೆಯವರಲ್ಲ? ಅದು ನಮ್ಮ ತಂದೆಯವರು. ಇವ್ರ ತಂದೆಯವ್ರ ಫೋಟೋ ಇಲ್ಲಿದೆ ನೋಡಿ. ಅದು ತುಂಬಾ ಸಜ್ಜನರು. ಹೌದು, ನಮ್ಮ ರೂಮೇ ಇದು. ಮಳೆ ಮಳೆ ಬಂದು ಎಲ್ಲ ಬಟ್ಟೆಗಳು ಬಂದು ಬಿದ್ದಿದೆ, ಅಷ್ಟು ಸ್ವಲ್ಪ ಸ್ವಲ್ಪ ಒಣಗ್ಬೇಕು. ಇನ್ನೊಂದು ಕೇಳಿದ್ದೆ ಸರ್, ರಾಜ್ಕುಮಾರ್ ಅವರು ನಿಮ್ಮ ಗಂಡ ಹೆಂಡತಿ ಫೋಟೋ ತೆಗಿತಾರೆ, ನೀವು ಅವರು ತೆಗಿಯೋಕೆ ಹೋದ ಆಕಸ್ಮಿಕ ಚಿತ್ರ ಸಂದರ್ಭದಲ್ಲಿ ನೀವು ಅವ್ರ ಫೋಟೋ ತೆಗಿಯೋ, ಅವ್ರು ನಿಮ್ಮ ಫೋಟೋ ತೆಗಿತಾರೆ, ಅದು ಹೆಂಗೆ? ಅದು ಏನ್ ಸುಮಾರು ಫೋಟೋಸ್ ತೆಗಿತಾ ಇದ್ನಲ್ಲ, ಅದು ಅವಾಗ ಹೊಸದಾಗಿ ಮದ್ವೆ ಆಗಿದ್ದು ನಮ್ದು. ರಾಜ್ಕುಮಾರ್ ಅವ್ರ ಫೋಟೋ ತೆಗಿಯುವಾಗೆಲ್ಲ ಇದ್ರು, ಅಯ್ಯೋ ಹೋಗ್ರಿ ಫಸ್ಟ್ ಕೈ ಇಟ್ಕೊಂಡು ಒಂದು ವಾಕ್ ಹೋಗ್ರಿ, ಇದೆಲ್ಲ ಇದ್ದೇ ಇದೆ ಅಂತೇಳಿ ಯಾವಾಗಲೂ ಚುಡಾಯಿಸೇ ಇರೋದು. ಆಮೇಲೆ ನಾವೆಲ್ಲ ನೀವು ಒಂದ್ ಸ್ವಲ್ಪ ಅಲ್ಲಿ ಕೂತ್ಕೊಳ್ಳಿ, ಒಂದ್ ನಿಮಿಷ ಅಲ್ಲಿ ಕೂತ್ಕೊಳ್ಳಿ ನೋಡೋಣ, ಫೋಟೋ ಸಾಕು, ಕ್ಯಾಮ್ರಾ ನಾನು ಕೊಡಲ್ಲ, ಪೋಸ್ ಕೊಡಲ್ಲ, ಕೂತ್ಕೊಳ್ಳಿ ನೀವೆಲ್ಲ ಮಾಡೋದು. ಅಲ್ಲಿ ಕೂತ್ಕೊಂಡ ತಕ್ಷಣ ನಾಗಬಣ್ಣ ಇದ್ದು, ನಾಗಬಣ್ಣ ಅವ್ರೆ ನಮ್ದೆಲ್ಲ ಆಕ್ಟಿಂಗ್ ಅಲ್ಲಿ ನೋಡಿ, ಒರಿಜಿನಲ್ ಒರಿಜಿನಲ್ ಪ್ರೇಮಿಗಳಿದ್ದಾರೆ, ಒಳ್ಳೆ ತಮಾಷೆ ಮಾಡೋದು ಎಲ್ಲ ಮಾಡ್ಕೊಂಡು ಕೊನೆಗೆ ಒಂದ್ಸಲ ಅಂತೂ ಒಂದು ನೀವು 15 ನಿಮಿಷ ಮುಂಚೆ ಬರೋದು, ಹೋಗಿ ಒಂದು ವಾಕ್ ಹೋಗಿ ಬನ್ನಿ ಅಂತ ಕರ್ಕೊಂಡೋದ್ರೆ, ಕೈ ಹಿಡ್ಕೊಂಡು ಕರ್ಕೊಂಡೋಗಿ ಅಂತೆಲ್ಲ ಹೋಗಿ ಹೋಗಿ ಬಂದ್ವಿ. ಅದಾದ್ಮೇಲೆ ಅವ್ರು ಕೂತಿದ್ರಲ್ಲ, ಅಲ್ಲಿಂದ ಶಾರ್ಟ್ ಕರೆದ್ರು, ಎದ್ರು ಎದ್ದು ಅವ್ನು ಕುರ್ಚಿ ಹಿಂಗೆ ಮಡಿಸ್ಬಿಟ್ಟ, ಮಡಿಸಿದ ತಕ್ಷಣ ಅದು 1 ನಿಮಿಷ ತಿರ್ಗಿ ಹಾಕಪ್ಪ ಅದಂದ್ರು. ಯಾವಾಗಲೂ ನಮ್ಮ ಫೋಟೋ ತೆಗಿತಾರೆ, ಕೊಡಿಲ್ಲ ನಿಮ್ಮ ಕ್ಯಾಮ್ರಾ, ನಾನು ತೆಗಿತೀನಿ ಒಂದು ಫೋಟೋ ನಿಮ್ದು, ನಾನು ತೆಗ್ದಿದ್ದೀನಿ ಮೊದಲೆಲ್ಲ ಅಂತೇಳಿ ಈಸ್ಕೊಂಡ್ರು, ಈಸ್ಕೊಂಡೆಲ್ಲ ಫೋಕಸ್ ಮಾಡಿದ್ರು. ಆಮೇಲೆ ನಮಗೆಲ್ಲ ಹೇಳ್ತಿರಲ್ಲ ಹಂಗೆ ಇಟ್ಕೊಳ್ಳಿ, ಹಿಂಗೆ ಇಟ್ಕೊಳ್ಳಿ ಇವಾಗ ನೀವು ಕೈನ ನಿಮ್ಮ ಅಂತಂದ್ರು. ಸರಿ ಅಂತ ನಾನು ಹಿಡ್ಕೊಂಡೆ, ಫೋಟೋ ತೆಗೆದ್ಬಿಟ್ಟು ಹೇಳಿದ್ರು, ಫೋಟೋ ಪ್ರಿಂಟ್ ಆಮೇಲೆ ನಂಗೂ ತೋರಿಸಿ ಅಂತ, ಯಾಕಂದ್ರೆ ನನಗೂ ನೋಡೋ ಇಂಟ್ರೆಸ್ಟ್ ಇದೆ ಅಂದ್ರು. ಪ್ರಿಂಟ್ ಆಮೇಲೆ ತೋರಿದೆ, ತೋರ್ಬಿಟ್ಟು ಪರವಾಗಿಲ್ಲ ಅಲ್ವಾ ನಮ್ಮ ಪ್ರೇಮಿಗೆಲ್ಲ, ಅವ್ರು ಹೇಳಿದ್ದೆ ಆ ಸ್ಟೈಲ್ಗಳು ನನಗೀಗಲೂ ಇದೆ, ಪರವಾಗಿಲ್ಲ ಅಲ್ಲ, ಓಕೆ ಅಲ್ವಾ? ಮೊದಲಿಂದ ತೆಗೆದಿದ್ರಿ, ನನ್ನ ತಂಗಿದ ಒಂದು ಫೋಟೋ ತೆಗೆದಿದ್ದೆ ಅಂತ ಅವಾಗ ಅವ್ರ ಫೋಟೋಗ್ರಫಿ ಹಿಸ್ಟ್ರಿ ಬಗ್ಗೆ ಒಂದಷ್ಟು ಹೇಳಿದ್ರು, ಅವ್ರು ತೆಗೆದಿದ್ದು ತೆಗಿತಿದ್ದೆ ಅಂತೆಲ್ಲ, ನಮ್ಮ ಹತ್ರ ಒಂದು ಕ್ಯಾಮ್ರಾ ಇತ್ತು ಅಂತೆಲ್ಲ ಹೇಳಿದ್ರು. ಓಕೆ ಓಕೆ, ಸೂಪರ್. ಇವೆಲ್ಲ ಒಂಥರ ನೆನಪುಗಳು ನೋಡಿ, ಎಷ್ಟು ಚೆನ್ನಾಗಿ. ನಿಜ ನಿಜ. ಸೊ ನಿಮ್ಮ ಪುಸ್ತಕ ಅಲ್ವಾ ಸರ್ ಇದು, ನಿಮ್ಮ ಮಗಳದ್ದು? ಹೌದೌದು, ಇದು ಕನ್ನಡ. ಓಕೆ, ಇಂಗ್ಲೀಷು ಇದೆ. ಮೊನ್ನೆ ನೋಡಿ, ಮನಸ್ಸಿನ ರಹಸ್ಯಗಳು ಅಂತ ಹೇಳಿ ಮೊನ್ನೆ ಅಷ್ಟೇ ಇದರನ್ನ ಅನುವಾದ ಮಾಡಿದ್ದಾರೆ. ಇದು ವಿಷಯ ಏನಪ್ಪ ಅಂತ ಹೇಳಿದ್ರೆ, ಇವರ ಮಗಳು ಬರೆದಿರುವಂತ ಪುಸ್ತಕ ಇಂಗ್ಲಿಷಲ್ಲಿ ಇದೆ, ಅದನ್ನ ಕನ್ನಡದಲ್ಲಿ ತಂದೆ ಅಂದ್ರೆ ಮಗಳ ಒಂದು ಕೃತಿಯನ್ನ ತಂದೆ ಕನ್ನಡಕ್ಕೆ ತರ್ಜುಮೆ ಮಾಡ್ತಾರೆ, ಅದು ಸ್ಪೆಷಾಲಿಟಿ. ಇಲ್ಲಿ ನೋಡಿ, ಮನಸ್ಸಿನ ರಹಸ್ಯಗಳು ಅಂತ. ಸೊ ಎಲ್ಲಾ ಪುಸ್ತಕ ಸ್ಟಾಲ್ಗಳಲ್ಲೂ ಈ ಪುಸ್ತಕ ಅವೈಲೇಬಲ್ ಇದೆ. ಸ್ವಪ್ನದಲ್ಲೆಲ್ಲ ಇದೆ ಅಲ್ಲ? ಇದೆ ಇದೆ, ಆನ್ಲೈನ್ ಇದೆ, ಅಮೆಜಾನ್, ಫ್ಲಿಪ್ಕಾರ್ಟ್. ಓಕೆ, ನಿಮ್ಗೇನಾದ್ರೂ ಓದಬೇಕು ಮನಸ್ಸಿನ ಬಗ್ಗೆ ಒಂದಿಷ್ಟು ಆಳವಾದ ಜ್ಞಾನ ಬೇಕು, ಅಥವಾ ನಮ್ಮ ಮನಸ್ಸು ನಾವು ಏನು ಅನ್ಕೊಂತ ಅದೇ ಮಾಡತ್ತಂತೆ. ಸೊ ನಮ್ಮ ಮನಸ್ಸನ್ನು ಹಿಡಿತದಲ್ಲಿ ಇಟ್ಕೋಬೇಕು, ಗಟ್ಟಿಯಾಗಿರ್ಬೇಕು ನಮ್ಮ ಮನಸ್ಸು. ನಮ್ಗೆ ಯಾವುದೇ ಕಾಯಿಲೆಗಳು ಬಂದರೂ ನಾವು ಎದುರಿಸ್ತೀವಿ, ಶಕ್ತಿಶಾಲಿಯಾಗಿ ಇರ್ತೀವಿ, ಆ ಕಾಯಿಲೆಯಿಂದ ಗೆಲ್ತೀವಿ. ಕೇವಲ ಮೆಡಿಸಿನ್ ಮಾತ್ರ ಅಲ್ಲ, ನಮ್ಮ ಮನಸ್ಸನ್ನು ಕೂಡ ಸದೃಢವಾಗಿ ಇಟ್ಕೊಳ್ಳೋದ್ರಿಂದ ಕೆಲವೊಂದು ಕಾಯಿಲೆಗಳಿಗೆ ಪರಿಹಾರ ಇರುತ್ತೆ ಅನ್ನೋದಕ್ಕೋಸ್ಕರ ಈ ಪುಸ್ತಕವನ್ನು ಓದಬೇಕು ಅಂತ ಇನ್ನೊಬ್ರು ಹೇಳಿರೋದನ್ನು ನಾನು ಕೇಳಿದ್ದೆ. ಹಾಗಾಗಿ ನಮ್ಮ ವೀಕ್ಷಕರಿಗೆ ತೋರಿಸ್ತಿದ್ದೀನಿ. ಇಂಗ್ಲೀಷಲ್ಲಿ ಬೇಕಾದರೂ ಇದೆ, ಕನ್ನಡದಲ್ಲಿ ಬೇಕಾದರೂ ಇದೆ. ಇದರಲ್ಲಿ ಟು ದ ಪಾಯಿಂಟ್ ಬರೆದಿದ್ವಿ, ತುಂಬ ಹಿಸ್ಟ್ರಿ ಬರ್ಕೊಂಡು ಹೋಗೋದು, 150 ರೂಪಾಯಿ ಒಳಗೆ ಸಿಗಲಿ ಅಂತಲೇ ಪ್ಲಾನ್ ಮಾಡಿದ್ವಿ. ಓಕೆ, ತುಂಬ ಹಿಸ್ಟ್ರಿ ಬರ್ಕೊಂಡು ಕೂತ್ಕೊಂಡ್ಬಿಟ್ರೆ ಜನಕ್ಕೆ ಬೋರಿಂಗು. ಇದು ಏನಂದ್ರೆ ರಿಸಲ್ಟ್ ಕೊಡುವಂಥದ್ದು, ತಕ್ಷಣ ಇವತ್ತು ನಿದ್ದೆ ಬರೆದಿದ್ರು ಏನು ಮಾಡೋಕೆ ಅಂತ ಒಂದು ಚಾಪ್ಟರ್ ಇರುತ್ತೆ. ಆ ಥರ ಸಿಂಪಲ್ ಆಗಿ ಆದಷ್ಟು ಸೈಕೊಲಾಜಿಕಲ್ ಟರ್ಮ್ಗಳು ಇಲ್ಲದೆ. ಇದು ಮಗಳಲ್ವಾ? ಹೌದು. ಸುಷ್ಮಿತಾ ಪಿ ನಾಯಕ್ ಕಿಣಿ. ಸೊ ಅವರು ಮೈಂಡ್ ಬ್ಲ್ಯಾಕ್ ಆ್ಯಂಡ್ ವೈಟ್ ಅಂತ ಬರೆದಿದ್ರು, ಇವರು ಅದನ್ನು ಮನಸ್ಸಿನ ರಹಸ್ಯಗಳು ಅಂತ ಕನ್ನಡದಲ್ಲಿ ತರ್ಜುಮೆ ಮಾಡಿದ್ದಾರೆ. ತೊಗೊಂಡು ಓದಿ, ಇದ್ರ ಲಿಂಕ್ ಇದ್ರೆ ನಂಗೊಂದು ಪಾಸ್ ಮಾಡಿ ಸರ್, ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಓಕೆ. ಸೊ ಈಗ ರಾಜ್ಕುಮಾರ್ ಅವರು ಮೇಲ್ಗಡೆ ಹೋಗಿದ್ರು ಅಂತ ಆಗಲೇ ಹೇಳಿದ್ರು, ಅದನ್ನೊಂದು ನೋಡ್ಕೊಬರೋಣ, ಮೇಲೆ ಹೋಗ್ಬರೋಣ, ಬನ್ನಿ. ಸೊ ಅವತ್ತಿಂದ ಹಿಂಗೆ ಇದೆ, ನೀವೇನು ರಿನೋವೇಟ್ ಮಾಡಿಲ್ಲಲ್ಲ ಇದೆಲ್ಲ, ಯಾಕೆ ಗೊತ್ತಾ? ಈ ಟೈಲ್ಸ್ಗಳೆಲ್ಲ ಇವತ್ ಹಾಕಿರೋ ಟೈಲ್ಸ್ಗಳು ನಾಳೆ ಇರೋದಿಲ್ಲ ಸರ್, ಅಷ್ಟು ಚೆನ್ನಾಗಿ ಇರೋದಿಲ್ಲ. ಆದ್ರೆ ನೀವು ಹಾಕಿರೋ ಟೈಲ್ಸ್ಗಳು ನೋಡಿ, ಇವತ್ತು ಅದೇ ಕ್ವಾಲಿಟಿ ಅಷ್ಟೇ ಹೊಳಪಿನಲ್ಲಿದೆ. 40 ಇಯರ್ಸ್ ನೋಡಿ, ಇಲ್ಲಿ ಅವಾಗ ಒಂದು ಇದು ಬುಟ್ಟಿ ಇತ್ತು, ಇದು ಬಿದ್ರಿಂದು. ಓಕೆ, ಇಲ್ಲಿ ಇಲ್ಲಿತ್ತು, ಇಲ್ಲಿ ಇದೆಯಲ್ಲ, ಇಲ್ಲಿ ಇಲ್ಲೊಂದು ಇದಿತ್ತು. ಆದ್ರಮೇಲೆ ರಾಜ್ಕುಮಾರ್ ಅವ್ರು ಕುರ್ಸಿ ಪಾರ್ವತಮ್ಮರ ಹಿಂದೆ ನಿಲ್ಸಿದ್ದೆ. ಅಲ್ಲಿ ನಾನೇನ್ ಮಾಡಿದೆ, ಇಲ್ಲಿ ಕೂತ್ಕೊಂಡು ಇಲ್ಲಿಂದ ಫೋಟೋ ತೆಗೆದಿದ್ದೆ. ನನಗೆ ಜಾಗ ಬೇಕು ಅಂತ ನಾನು ಹಿಂಗೆ ಕೂತ್ಕೊಂಡು ಸ್ವಲ್ಪ ಹಿಂಗೆ ಬೆಂಡ್ ಮಾಡಿ ಹಿಂಗೆ ತೆಗೆದು, ಅಯ್ಯೋ ಅಯ್ಯೋ ಅಂತಾರೆ, ಬಿದ್ರೆ ಬಿದ್ರೆ ಇಲ್ಲ ಸರ್ ಇಲ್ಲಿ ಗ್ರಿಪ್ ಇದೆ, ಪರವಾಗಿಲ್ಲ ಅಲ್ವಾ ಅಂತ. ಅವ್ರಿಗೆ ಎಷ್ಟು ಟೆನ್ಷನ್ ಅಂದ್ರೆ, ನಾನು ಸ್ವಲ್ಪ ಹಿಂಗೆ ಬೆಂಡ್ ಮಾಡಿ ಹಿಂಗೆ ತೆಗೆದೆ, ಅವ್ರು ಏನು ಹಿಂಗೆ ಅಯ್ಯೋ ತುದಿಲಿ ಹಿಂಗೆ ಕೂತೇನೆ ಅಂತ ಪಾಪ ಅಂದ್ರು. ಅದು ವಿಡಿಯೋದಲ್ಲಿ ಇದೆ, ನಮ್ಮ ಮನೆಗೆ ಬಂದ ವಿಡಿಯೋ ಅಯ್ಯೋ ಅಂತ. ಇದು ಯಾರು ಬೇರೆಯವ್ರ ಬಗ್ಗೆ ಕೇರ್ ಮಾಡೋದು, ಆ ಸಿಂಪ್ಲಿಸಿಟಿ ವೆರಿ ಬ್ಯೂಟಿಫುಲ್ ಸರ್. ಅದು ಕೆಳಗಡೆಯಿಂದ ಮೇಲ್ಗಡೆವರೆಗೆ ಬಂದ್ವಿ ನಾವೀಗ. ಇದೊಂಥರ ಹಪ್ಪಳ ಸಂಡಿಗೆ. ಎಸ್, ಒಂದು ಟೈಮಲ್ಲಿ ನಮ್ಮ ಅಮ್ಮ ಎಲ್ಲ ತುಂಬ ಮಾಡ್ತಾ ಇದ್ರು.
ಇವಾಗೆಲ್ಲ ಕಮ್ಮಿ. ಎಸ್, ಇಲ್ಲಿಗೆಲ್ಲ ಬಂದು ಇಲ್ಲೇನಾ ಪುನೀತ್ ಅವ್ರ ಫೋಟೋ ತೆಗೆದಿದ್ ನೀವು? ಹೌದೌದು, ಇಲ್ಲಂದ್ರೆ ಅದೇ ಈ ತರ ಈ ಎಲ್ಲ ಮರಗಳು ಹೋಗ್ಬಿಟ್ಟಿದೆ, ಎಲ್ಲ ಬಂದ್ಬಿಟ್ಟಿದೆ. ಹೌದು, ಎಲ್ಲ ಕಡೆ ಮರಗಳಿತ್ತು. ಸೊ ಅಲ್ಲೆಲ್ಲ ವರ್ಕೊಂಡು ನೀವು ಈ ಏರಿಯಾಗ ಬರುವಾಗ ಬಹುಶಃ ಖಾಲಿ ಖಾಲಿ ಇತ್ತೇನೋ? ತುಂಬಾ ಖಾಲಿ ಇತ್ತು. ಈಗ ಫುಲ್ ಇಲ್ಲೊಂದು ಮನೆ ಆಗ್ಬಿಟ್ರೆ ಅಲ್ಲೊಂದು ಹಿಂಗೆ ಆಟೋದವ್ರು ಬರ್ತಿರ್ಲಿಲ್ಲ, ಡಬಲ್ ಚಾರ್ಜ್ ಕೊಡಿ ಸರ್, ಬರುವಾಗ ಯಾರು ಸಿಗಲ್ಲ. ಸಿಗಲ್ಲ, ಬಟ್ ಇವತ್ತು ನೋಡಿ ಎಷ್ಟು ಬೆಳೆದಿದೆ. ಅಯ್ಯೋ, ಸೊ ನಮಗೂ ಖುಷಿ ಆಯಿತು. ನಾವು ನಮ್ಮ ಹೆಗ್ಗದ್ದೆ ಕಚೇರಿಯಿಂದ ಇವತ್ತು ಇಲ್ಲಿವರೆಗೆ ಬಂದು ಸೊ ನಿಮ್ಮ ಒಂದು ಜರ್ನಿನ ಸೆರೆ ಹಿಡಿಬೇಕು ಅಂತಾನೆ, ಮತ್ತು ನಿಮ್ಮ ಜೊತೆಗಿದ್ದಂಥ ನೆನಪುಗಳನ್ನು ನಮ್ಮ ವೀಕ್ಷಕರಿಗೆ ತೋರಿಸ್ಬೇಕು ಅಂತಾನೆ ಇಲ್ಲಿವರೆಗೆ ಬಂದಿದ್ವಿ. ಸೊ ನಾವು ಬಂದಾಗ ನಮಗೊಂದು ಸಮಯ ಕೊಟ್ಟರೆ, ಯಾಕಂದರೆ ಸೆಷನಿಗೆ ಹೋಗ್ಬೇಕು ನೀವು, ಆದರೂ ಆ ಒಂದು ಗಡಿ ಬಿಡಲು ನಮಗೊಂದು ಟೈಮ್ ಕೊಟ್ಟು ನಿಮ್ಮ ಮನೆಯನ್ನೆಲ್ಲ ತೋರಿಸಿ ತುಂಬ ಅದ್ಭುತವಾಗಿ ಕೆಲವೊಂದು ನೆನಪುಗಳನ್ನು ಹಂಚ್ಕೊಂಡ್ರಿ, ಖುಷಿ ಆಯಿತು ಸರ್. ಸೊ ನಿಮ್ಮ ಜರ್ನಿಗೆ ಇಲ್ಲ ಒಂದ್ಸಲ ಕೆದಕ್ಬಿಟ್ರಿ ಎಲ್ಲ. ಎಸ್ ಎಸ್ ಎಸ್, ಖಂಡಿತ ಸರ್. ನಿಮ್ಮ ಒಂದು ಇಷ್ಟು ವರ್ಷದ ಜರ್ನಿನ ಒಮ್ಮೆ ಹಿಂತಿರುಗಿ ನೋಡಿದ್ರೆ ನಿಮ್ಗೆ ಏನನ್ಸುತ್ತೆ ಸರ್? ತುಂಬಾ ಒಂಥರ ತೃಪ್ತಿಯ ಜೀವನ ನಂದು. ನನಗೆ ಆಸೆಗಳಿದ್ದೆಲ್ಲ ನಾನು ತೀರಿಸ್ಕೊಂಡ್ಬಿಟ್ಟೆ. ನಮ್ಮ ಮನಸ್ಸಿನ ಬಗ್ಗೆ ಬೇಕು, ತುಂಬಾ ಉದ್ದ ಆಗಲ ಆಳ ಎಲ್ಲ ನೋಡ್ಬೇಕು ಅಂತಿದ್ದು ನೋಡಿದೆ. ಆಮೇಲೆ ಫೋಟೋಗ್ರಫಿಯಲ್ಲಿ ಒಂದು ಆಸೆ ಇತ್ತು, ಏನು ನಮ್ಮ ರಾಜ್ಕುಮಾರ್ ಅವರು ತೆಗಿಬೇಕು ಅಂತೆಲ್ಲ ಬಹಳ ಕಷ್ಟಪಟ್ಟಿದ್ದೆ ಫಸ್ಟ್. ಆಮೇಲೆ ಬಹಳ ಈಸಿಯಾಗಿ ತುಂಬಾ ಪ್ರೀತಿಯಿಂದ ಸಿಗ್ತದ್ದು. ಎಸ್ ಎಸ್, ಎಲ್ಲ ಕಡೆ ನಾನು ಅಂದ್ಕೊಂಡಿದ್ದೆಲ್ಲ ಮಾಡಿದೆ. ಹೇಳಿದ್ರೆ ಕಾರ್ಟೂನ್ಸ್ ಬರೆದ 10 ರೂಪಾಯಿ ಬರೋದು, ಸುಧಾ ಮಯೂರದಲ್ಲೆಲ್ಲ 89 ರೂಪಾಯಿ ಅವತ್ತಿನ ದಿವಸ. ಈ ತರ ಎಲ್ಲ ಸ್ಟೇಜ್ಗಳನ್ನೆಲ್ಲ ಚೆನ್ನಾಗಿ ಎಂಜಾಯ್ ಮಾಡಿದೆ. ಸುಮಾರು ಈ ಕಾಂಪಿಟೇಷನ್ಗಳಿಗೆಲ್ಲ ಹೋಗ್ತಿದ್ದೆ, ಎಲ್ಲ ಪ್ರೈಸ್ಗಳು ತಗೋತಾ ಇದ್ದೆ. ಎಲ್ಲದರಲ್ಲೂ ಹ್ಯಾಪಿ ಲೈಫ್ ನಂದು. ಖಂಡಿತ, ಈಗ ಮದುವೆ ಆದ್ಮೇಲೆ ಆರಾಮ್, ನನ್ನ ಮಗಳು ಕೂಡ ಚೆನ್ನಾಗಿ ಮಾಡ್ತಿದ್ದಾಳೆ, ಒಂಥರ ಹ್ಯಾಪಿ ಆಗಿದ್ದೀನಿ. ಖಂಡಿತ ಸರ್, ಈ ಹ್ಯಾಪಿನೆಸ್ ಯಾವಾಗಲೂ ಹಿಂಗೆ ಇರಲಿ, ನಿಮ್ಮ ಕೆಲಸಗಳು ಹೀಗೆ ಸಾಕ್ತಾ ಇರಲಿ. ಸೊ ಮಾನಸ ಹೀಲಿಂಗ್ ಸೆಂಟರ್ ಇಂದ ನೀವು ಸುಮಾರು ಜನರ ಒಂದು ನೋವುಗಳನ್ನು ಪರಿಹಾರ ಮಾಡ್ತಿದ್ರ, ಅದು ಕೂಡ ಮುಂದುವರಿಲಿ ಅಂತ ನಾನು ಅನ್ಕೊಂಡಿದ್ದೀನಿ. ನಮ್ಮ ಕಾರ್ಯಕ್ರಮದಲ್ಲಿ ನೀವು ನಮ್ಮ ಜೊತೆ ಜಾಯ್ನ್ ಆಗಿದ್ದಕ್ಕೆ ನಮ್ಮ ಹೆಗ್ಗದ್ದೆ ಸ್ಟುಡಿಯೋದ ಎಲ್ಲ ವೀಕ್ಷಕರ ಪರವಾಗಿ ತುಂಬಾ ಧನ್ಯವಾದಗಳು. ಥ್ಯಾಂಕ್ ಯು. ನೋಡಿದ್ರಲ್ಲ ವೀಕ್ಷಕರೇ, ಇದು ಈ ಹೊತ್ತಿನ ವಿಶೇಷ. ನಿಮಗೆ ನಾಳೆ ಎಪಿಸೋಡ್ನಲ್ಲಿ ಇವರು ಸೆಲೆಬ್ರಿಟಿಗಳ ಜೊತೆಗೆ ಕಳೆದಂತಹ ಕೆಲವೊಂದು ನೆನಪುಗಳು, ಅಣ್ಣ ಅವರ ಸವಿ ನೆನಪುಗಳು, ಇದನ್ನೆಲ್ಲ ಎಳೆ ಎಳೆಯಾಗಿ ಹಂಚ್ಕೊಂಡಿದ್ದಾರೆ. ಅದೆಲ್ಲ ನಿಮಗೆ ಬೇಕು ಅಂದರೆ ನಮ್ಮ ಒಂದು ವಾಹಿನಿಯನ್ನು ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಫೇಸ್ಬುಕ್ಕಲ್ಲೂ ಕೂಡ ನೀವು ಲೈಕ್ ಮಾಡ್ಬೋದು, ಫಾಲೋ ಮಾಡ್ಬೋದು. ಅಲ್ಲೂ ಕೂಡ ಇನ್ನೊಬ್ರಿಗೆ ತಿಳಿಸ್ಬೇಕು ಅಂದರೆ ಈ ಕಾರ್ಯಕ್ರಮವನ್ನು ಶೇರ್ ಮಾಡಿ. ಇದೇ ರೀತಿ ಎಲ್ಲ ಕಾರ್ಯಕ್ರಮಗಳಿಗೆ ನಮ್ಮ ಹೆಗ್ಗದ್ದೆ ಸ್ಟುಡಿಯೋನ ನೋಡ್ತಾ ಇರಿ. ಸ್ಟೇ ಟ್ಯೂನ್. ಥ್ಯಾಂಕ್ ಯು ಸೋ ಮಚ್.